ಕಮ್ಮಟವನ್ನು ಆಚರಣೆ ಮಾಡೋಕ್ಕೊಂದು ಭಾಳ ಆಸಕ್ತಿ ಇತ್ತು. ಈ ಲಲಿತ ಪ್ರಬಂಧ ಕಮ್ಮಟದಲ್ಲಿ ಭಾಳ ಉತ್ಸುಕನಾಗಿ ಪ್ರಬಂಧ ಬೆಳೆದ ಬಗ್ಗೆ ಭಾಳ ಮಾಹಿತಿಯನ್ನು ಪಡ್ಕೊಂಡಿದ್ದೇನೆ. ಸಂಪನ್ಮೂಲ ತಿಳಿದ್ರೆ ಶಿಬಿರದ ಬಗ್ಗೆ ಇರುವಂಥ ಕೆಲವು ಕಾರ್ಯಯೋಜನೆಯನ್ನು ಉತ್ತಮವಾಗಿ ಹೇಳ್ಕೊಟ್ಟಿದ್ದಾರೆ. ಮುಂದಿನ ಅಂತ ಅದನ್ನು ನಡೆಸ್ಕೊಂಡು ಹೋಗಿ ಭಾಳ ಒಂದು ಉತ್ತಮ ವೇದಿಕೆ ಅಂತ ಅನ್ಸ್ಕೊಳ್ತಾ ನಾನು ಮಾತಾಡ್ತೀನಿ. ನಮಸ್ಕಾರ, ನನ್ನ ಹೆಸರು ಮಂಜುನಾಥ್. ಮಡಿಕೆ ಮಾಡುವಡೆ ಮೊನ್ನೆ ಮೊದಲು ಅನ್ನುವಂಗೆ ಬರಹವ ಮಾಡುವಡೆ ಬದುಕೆ ಮೊದಲು ಅನ್ನೋ ಥರ ಕಮ್ಮಟ ನಮ್ಮನ್ನು ಒಂದು ರೀತಿ ತಯಾರು ಮಾಡಿತು. ಲಲಿತ ಪ್ರಬಂಧದ ಅದರ ಸ್ವಾದದ ಜೊತೆಗೆ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಸಹಿತ ನಾವು ನೋಡುವಂತೆ ಮತ್ತು ತಿರುಗಿ ನಮ್ಮ ಬದುಕನ್ನು ಮತ್ತೆ ನಾವು ನೋಡಿಕೊಳ್ಳುವಂತೆ ಮಾಡಿತು. ನನಗೆ ಈ ಒಂದು ಕಮ್ಮಟ ವೈಯಕ್ತಿಕವಾಗಿ ಭಾಳ ಬೆಳೆಸ್ತದೆ ಅನ್ನೋ ಒಂದು ಹಂಬಲದಲ್ಲಿ ಮತ್ತು ನನಗೆ ಬಹಳ ಉಪಯುಕ್ತ ಆಗಿದೆ ಅನ್ನೋ ಹಂಬಲದಲ್ಲಿ ನಾನಿದ್ದೀನಿ. ಥ್ಯಾಂಕ್ ಯು. ಮೊದಲು ಲಲಿತ ಪ್ರಬಂಧಗಳು ಸೌಮ್ಯಂ, ಮೊದಲು ಲಲಿತ ಪ್ರಬಂಧಗಳನ್ನ ಓದಿದ್ವಿ, ಆದರೆ ಅದು ಕತೆ ಮತ್ತು ಕತೆಗಳ ರೀತಿ ಇರ್ತಿತ್ತು. ಇವಾಗ ಕನ್ಫ್ಯೂಸ್ಗಳೆಲ್ಲ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಸಾಲ್ವ್ ಆಗಿದೆ, ಮತ್ತು ಮುಂದೆ ಲಲಿತ ಪ್ರಬಂಧಗಳನ್ನ ಬರಿಬೇಕು ಅಂತೇಳಿ ಇವಾಗ ಅನಿಸ್ತಿದೆ. ನಾನು ಅಕಾಡೆಮಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ಹೆಸರು ಕಾಗಸಾ ಅಂತ. ಹಳೆಯ ಶೀಶೆಯಲ್ಲಿ ಹೊಸ ಔಷಧಿಯನ್ನು ಹಾಗೆ ಹುಡುಕಾಟದಲ್ಲಿದ್ದಂತಹ ನನಗೆ ಸಂಶೋಧನೆಯ ಗೊಂದಲಗಳು, ನನ್ನ ವಿಷಯದ ಮೇಲಿರುವಂಥ ಹಲವಾರು ಗೊಂದಲಗಳನ್ನು ಈ ಕಮ್ಮಟ ನನಗೆ ಪೂರ್ಣ ಮಟ್ಟದಲ್ಲಿ ಕೊಟ್ಟಿದೆ. ಅದೇ ರೀತಿ ಈ ಕಮ್ಮಟದಲ್ಲಿ ನಡೆದಂಥ ಎಲ್ಲ ವಿಚಾರಗಳು ನಮ್ಮನ್ನು ಸರ್ವತೋಮುಖ ಬೆಳವಣಿಗೆ ಹಾದಿಯಲ್ಲಿ ತುಳಿಸ್ತಾ ಇದೆ ಅನ್ನೋ ಹಾಗೆ ನಡೆದಿದೆ. ಅವಕಾಶ ಕೊಟ್ಟ ಅಕಾಡೆಮಿಗೆ ನನ್ನ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಜಣ್ಣ ಅಂತೇಳಿ, ನಾನು ಮೈಸೂರಿನಿಂದ ಬಂದಿದ್ದೀನಿ. ನಾನು ಅಟೆಂಡ್ ಮಾಡ್ತಾ ಇರೋ ಮೊದಲನೇ ಕಮ್ಮಟ ಇದು ಸಾಹಿತ್ಯ ಅಕಾಡೆಮಿನಲ್ಲಿ. ಅಪ್ಲಿಕೇಶನ್ ಹಾಕಿದಾಗ ನಿಜವಾಗ್ಲೂ ನಾನು ಆಯ್ಕೆ ಆಗ್ತೀನಿ ಅಂತ ಗೊತ್ತಿರಲಿಲ್ಲ. ಆಯ್ಕೆ ಆದಂಥ ವಿಚಾರ ಕೇಳಿದಾಗ ತುಂಬ ಖುಷಿಯಾಯಿತು. ಮತ್ತು ಇಲ್ಲಿಗೆ ಬಂದಾಗ ನಾನೊಂದು ವಿಷಯ ಅಂದ್ಕೊಳ್ಳೋದು, ಶಾಲೆಯಿಂದ ನಾನು ಓದ್ಕೊಂಡು ಬಂದಂಥ ಟೈಮ್ನಲ್ಲಿ ಅವನೊಬ್ಬ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡ್ರೆ ಅವ್ನಿಗೆ MBBSನಲ್ಲಿ ಹೆಂಗೆ ಆಪರೇಷನ್ ಮಾಡಬೇಕು, ಹೆಂಗೆ ಕಟ್ ಮಾಡಬೇಕು, ಯಾವ ಔಷಧಿ ಕೊಡಬೇಕು ಅಂತ ಟ್ರೈನಿಂಗ್ ಕೊಡಲಾಗ್ತದೆ. ಒಬ್ಬ ಇಂಜಿನಿಯರ್ಗೆ ಮನೆ ಹೆಂಗೆ ಕಟ್ಟಬೇಕು, ಪ್ಲ್ಯಾನ್ ಹೇಗೆ ಮಾಡಬೇಕು ಅಂತ ಕೊಡಲಾಗ್ತದೆ. ಒಬ್ಬ ಲಾಯರ್ಗೆ ಕೋರ್ಟಲ್ಲಿ ವಾದ ಹೇಗೆ ಮಾಡಬೇಕು ಅಂತ ತಯಾರಿ ಕೊಡಲಾಗ್ತದೆ. ಆದರೆ ಒಬ್ಬ ಸಾಹಿತ್ಯವಿದ ವಿದ್ಯಾರ್ಥಿಯಾಗಿ ಬೆಳೀತಾ ಇರತಕ್ಕಂಥವ್ರಿಗೆ ನೀನು ಹೆಂಗೆ ಬರೀಬೇಕು ಅನ್ನೋದು ಇದುವರೆಗೂ ಶಾಲೆಯಲ್ಲಿ ಹೇಳ್ಕೊಟ್ಟದನ್ನು ನಾವು ಕಂಡಿಲ್ಲ. ಕಂಡಿದ್ರೂ ಕೂಡ ಬೆರಳೆಣಿಕೆಯಲ್ಲಿ ಯಾರೋ ಒಬ್ಬ ನಮ್ಮ ವಿದ್ಯಾರ್ಥಿ ಈಗ ಬರೀತಾ ಇದ್ದಾನೆ ಅಂತ ಗೊತ್ತಾದಾಗ ಶಬಾಷ್ ಈ ಥರ ಬರ್ಕೊಳ್ಳೋ ಅಂತ ಹೇಳ್ತಾರೆ ಹೊರತು ಇದೇ ವಿಧಾನದಲ್ಲಿ ಬರೀಬೇಕು ಅಂತಕ್ಕಂಥದ್ದು ಸಿಕ್ಕಿದ್ದು ನಿಜವಾಗ್ಲೂ ಇಲ್ಲ. ಆ ಒಂದು ದೊಡ್ಡ ಪ್ರಯೋಗನ ಈ ಕಮ್ಮಟ ಮಾಡ್ತಾ ಇದೆ. ಹೇಗೆ ಬರೀಬೇಕು ಅದನ್ನು ಒಳಗೆ ಹಿಡಿದು ಅರ್ಥ ಮಾಡಿಕೊಂಡು ಹೇಗೆ ನಾವು ಅದು ಆ ಕೃಷಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ಈ ಕಮ್ಮಟ ನನಗೆ ತುಂಬ ಅರ್ಥಪೂರ್ಣ ಅನ್ನಿಸ್ತು, ತುಂಬ ಖುಷಿ ಕೊಡ್ತು, ಬಹಳ ಕಲ್ತ್ಕೊಂಡಿದ್ದೀನಿ. ಈ ಒಂದು ಅನಿಸಿಕೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ಮತ್ತು ಈ ಸದಾವಕಾಶವನ್ನು ಕೊಟ್ಟಂತಹ ಸಾಹಿತ್ಯ ಅಕಾಡೆಮಿಗೂ ನನ್ನ ನಮಸ್ಕಾರ, ವಂದನೆ. ಎಲ್ರಿಗೂ ನಮಸ್ಕಾರ. ನಾಗರಾಜ್ ಗಂಗಮ್ಮನವರ್. ಸಾಹಿತ್ಯ ಅಕಾಡೆಮಿಯವರು ಆಯೋಜನೆ ಮಾಡಿರುವ ಲಲಿತ ಪ್ರಬಂಧ ಕಮ್ಮಟ, ನಮಗೆ ಲಲಿತ ಪ್ರಬಂಧ ಕಮ್ಮಟ ಇದು ಬಹಳಷ್ಟು ಯಶಸ್ವಿಯಾಗಿದೆ. ಇಂಥ ಸುಂದರವಾದ ಪರಿಸರದಲ್ಲಿ ನಮಗೆ ಭಾಳಷ್ಟು ಮಾಹಿತಿಯನ್ನು ನಾವಿಲ್ಲಿ ಪಡ್ಕೊಂಡಿದ್ದೀವಿ. ಬೇರೆ ಬೇರೆ ರೀತಿಯ ಸಂಪನ್ಮೂಲ ವ್ಯಕ್ತಿಗಳು ಬಂದು ನಮಗೆ ಅವರು ಪ್ರಬಂಧ ಎಂದ್ರೇನು, ಲಲಿತ ಪ್ರಬಂಧ ಅಂದ್ರೇನು, ಅದು ಹೇಗಿರುತ್ತೆ, ಅದರ ರೂಪರೇಷೆಗಳೇನು, ಅದರ ಆಯಾಮಗಳೇನು, ಅದು ಒಳಗೊಂಡಿರುವ ವಿಷಯ ವಸ್ತು ಅದು ಯಾವ ರೀತಿ ಇರುತ್ತೆ, ಎಲ್ಲ ರೀತಿಯಿಂದಲೂ ನಮಗೆ ಮಾಹಿತಿಯನ್ನು ಒದಗಿಸಿದ್ದಾರೆ. ಭಾಳ ಸಂತೋಷವಾಯಿತು. ಮತ್ತು ನಮಗೂ ಮುಂದೆ ನಾವು ಮಾಡಬೇಕಾದ, ಬರೆಯಬೇಕಾದ ಅಥವಾ ಓದನ್ನು ಅರ್ಥೈಸಿಕೊಳ್ಳಬೇಕಾದ ಸಾಕಷ್ಟು ವಿಷಯಗಳು ನಮಗೆ ಇಲ್ಲಿಂದ ಮನನವಾಗಿದ್ದಾವೆ. ಸಾಹಿತ್ಯ ಅಕಾಡೆಮಿಗೂ ಮತ್ತು ಆಯೋಜನೆ ಮಾಡಿದ ಇಲ್ಲಿನ ಡಾಕ್ಟರ್ ಎಂ ಭೈರೇಗೌಡ ಸರ್ಗಳು ಎಲ್ರಿಗೂ ನಾನು ಹೃದಯಪೂರ್ವಕವಾಗಿ ನಮಸ್ಕಾರ ಮಾಡ್ತೇನೆ. ಎಲ್ಲಿರುವ ಸಮಸ್ತ ಶರಣ ಸಹೋದಯ ಬಂಧುಗಳಿಗೆ ಶರಣ ಶರಣಾರ್ಥಿಗಳು. ನನ್ನ ಹೆಸರು ಬೆಟ್ಟಪ್ಪ ಕೆ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, PhD ಸಂಶೋಧನಾ ವಿದ್ಯಾರ್ಥಿ. ನಾನು ಈಗಾಗಲೇ ಲೇಖನಗಳನ್ನು, ಕತೆಗಳನ್ನು ಬರೆಯುವ ಇದರಲ್ಲಿ ಹಂತದಲ್ಲಿದ್ದೇನೆ. ಈಗಾಗಲೇ 17 ಲೇಖನಗಳನ್ನು ಮತ್ತು 4 ಕತೆಗಳನ್ನು ಬರೆದಿದ್ದೇನೆ. ಆದರೆ ಈ ಲಲಿತ ಪ್ರಬಂಧ ಅದರದ ಏನು ಥೀಸಸ್ಸು, ನಾನು MA PUC ಡಿಗ್ರಿಯಲ್ಲಿ ಓದ್ಕೊಂಡಿದ್ದೀನಿ, ಬಟ್ ಇದು ಹೀಗೆ ರೂಪ ಇರುತ್ತೆ, ಹೀಗೆ ಸ್ವರೂಪ ಇರುತ್ತೆ, ಅದರ ಆಯಾಮಗಳು ಯಾವ್ಯಾವ ನೆಲೆಯಲ್ಲಿ ನಾವು ಲಲಿತ ಪ್ರಬಂಧಗಳನ್ನು ರಚಿಸಬೇಕು ಎನ್ನುವಂಥ ಆಗ ನನಗೆ ಅಷ್ಟೊಂದು ತಿಳಿದಿದ್ದಿಲ್ಲ. ಆದರೆ
ಇಲ್ಲಿಗೆ ಈ ಕಮ್ಮಟದಲ್ಲಿ ಬಂದ ನಂತರ ಮೂರು ದಿನಗಳ ಕಮ್ಮಟದಲ್ಲಿ ಇದುವರೆಗೂ ನಾನು ನಿನ್ನೆ ಮತ್ತು ಇವತ್ತು ಇಂದು ಎರಡು ದಿನಗಳವರೆಗೆ ನಾನು ಕಂಡುಕೊಂಡಿರ್ತಕ್ಕಂಥದ್ದು ನನಗೆ ಅರ್ಥವಾಗಿದೆ. ಹಾಗಾಗಿ ನಾಳೆಯೂ ಒಂದು ದಿನ ನನಗಿನ್ನು ತಿಳಿದುಕೊಳ್ಳೋದಿದೆ ಈ ಕಮ್ಮಟದಲ್ಲಿ ಇನ್ನು ಇದು ಸಂಪನ್ಮೂಲ ವ್ಯಕ್ತಿಗಳಿಂದ. ಹಾಗಾಗಿ ಇಲ್ಲಿ ಬಂದ ನಂತರ ನನಗೆ ತುಂಬ ಲಲಿತ ಪ್ರಬಂಧ ನಾನು ಬರೆಯಬಹುದು, ಈ ಲಲಿತಾ ಪ್ರಬಂಧ ಕ್ಷೇತ್ರದಲ್ಲಿ ಕೂಡ ನಾನು ನನ್ನನ್ನು ಗುರುತಿಸಿಕೊಳ್ಳಬಹುದು ಎನ್ನುವ ನಂಬಿಕೆ ನನಗಿದೆ, ಗುರುತಿಸಿಕೊಳ್ಳುತ್ತೇನೆ ಎಂದು ಈ ಇಲ್ಲಿಗೆ ಬರಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಹಾಗೂ KS ಮುದ್ದಪ್ಪ ಸ್ಮಾರಕ ಕೃಷ್ಣಾಪುರ ದೊಡ್ಡಿ ಸಮಸ್ತ ಶರಣ ಸಹೋದರಿ ಬಂಧುಗಳಿಗೆ ಮತ್ತೊಮ್ಮೆ ಶರಣ ಶರಣಾರ್ಥಿಗಳು. ನಾನು ಅಶೋಕ್ ವಿ ಬಳ್ಳ. ಈಗಾಗಲೇ ಒಂದಷ್ಟು ಮಕ್ಕಳ ಸಾಹಿತ್ಯ ಹಾಗೂ ಕಥೆ ಕವನ ಈ ಕ್ಷೇತ್ರದಲ್ಲಿ ನನ್ನನ್ನು ನಾನು ಬರವಣಿಗೆಗೆ ತೊಡಗಿಸಿಕೊಂಡ ಅನುಭವ ಇಟ್ಟುಕೊಂಡು ಕೂಡ ಈ ಲಲಿತ ಪ್ರಬಂಧ ಅನ್ನೋ ವಿಶೇಷ ಒಂದು ಈ ಕ್ಷೇತ್ರದಲ್ಲೂ ನಾನು ಯಾಕೆ ಕೃಷಿ ಮಾಡಬಾರ್ದು ಅನ್ನುವ ಒಂದು ಕುತೂಹಲವನ್ನು ಇಟ್ಟುಕೊಂಡು ಆ ಒಂದು ಸಂಪೂರ್ಣ ಚೌಕಟ್ಟನ್ನು ಲಲಿತ ಪ್ರಬಂಧದ ಲಕ್ಷಣಗಳನ್ನು ಏನೇನನ್ನು ಒಳಗೊಂಡಿರಬೇಕು, ಯಾವ್ಯಾವ ವಿಷಯ ವಸ್ತು ವಿನ್ಯಾಸ ಇರಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಈ ಮೂರು ದಿನಗಳ ಕಮ್ಮಟದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಟ್ಟಿದೆ. ಅದರ ಫಲಶೃತಿಯಾಗಿ ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಬೆಳೆದಿದೆ, ನಾನು ಕೂಡ ಲಲಿತ ಪ್ರಬಂಧಗಳನ್ನು ಬರೀಬಹುದು ಅನ್ನೋ ಭರವಸೆ ನನ್ನೊಳಗೆ ಮೂಡಿದೆ. ಆ ಭರವಸೆಯನ್ನು ಮೂಡಿಸಿರ್ತಕ್ಕಂಥ ಅಕಾಡೆಮಿಗೆ ನಾನು ಕೃತಜ್ಞನಾಗಿದ್ದೇನೆ. ಆ ನಿಟ್ಟಿನಲ್ಲಿ ಕೃಷಿಯನ್ನು ಗೈತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮುಗಿಸ್ತೇನೆ. ಸಂಚಾಲಕರು ಮತ್ತು ಕಾರ್ಯದರ್ಶಿಗಳು ಹಾಗೂ ಅನುಪಸ್ಥಿತಿಯಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೂ ಶುಭ ಸಂಜೆ ಹಾಗೂ ಶಿವರಾತ್ರಿಗಳ ಸಂತೆ ಈ ಸಂಬಂಧದಲ್ಲಿ ಶುಭ ಸಂಜೆ ಸಿಗುತ್ತಾ. ನನ್ನ ಹೆಸರು ಯುವರಾಜ್ ಅಂತೇಳಿ. ಸೊ ಈ ಒಂದು ಬರವಣಿಗೆ ಅಂತಕ್ಕಂಥದ್ದು ಅಂದರೆ ನಾವು ಒಂದು ಲೇಖನಿರ್ಬೋದು ಅಥವಾ ಕತೆ ಕಾದಂಬರಿ ಬರೀತಕ್ಕಂಥ ಒಂದು ಸಮ್ಮುಖದಲ್ಲಿ ಈ ಕೆಲ ಕ್ಷಣಗಳಲ್ಲಿ ಬರವಣಿಗೆ ಸಂತೆ ಸಡನ್ ಆಗಿ ಏನು ಬರಿಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಬರವಣಿಗೆ ಅಂದರೆ ಯಾವ ರೀತಿ ಸಾಹಿತ್ಯಿಕವಾಗಿ ಬರಿಬೇಕು ಅಥವಾ ಏನು ಬರಿಬೇಕು ಅಂತಕ್ಕಂಥ ಒಂದು ಗೊಂದಲ ನಮಗೆ ತುಂಬ ಕಾಡಿತ್ತು. ಸೊ ಈ ಕಂಬಟಕ್ಕೆ ನಾನು ಹಾಜರಾಗಿದ್ದರಿಂದ ಸೊ ನಾವು ನೋಡ್ತೀವಿ ಅಲ್ಲಿ ಪ್ರತಿಭಾ ಮೇಡಮ್ ಅವರು ಮತ್ತು ಬೆಳಗ್ಗೆ ಇರ್ತಕ್ಕಂಥ ಹೆಗಡೆ ಮೇಡಮ್ ಅವರು ಹಾಗೆ ಆಂಧ್ರ ಸಾಮರ್ತಕ್ಕಂಥ ಅಂದರೆ ಅಲ್ಲಿ ನಾವು ಎಲ್ಲ ಥರದ ಭಾಷೆಯನ್ನು ಒಂದು ಹಾಸ್ಯವಾಗಿಯೂ ಬಳಸ್ಬೋದು ಮತ್ತು ನೈಸರ್ಗಿಕವಾಗಿ ನಾವು ನ್ಯಾಚುರಲಾಗಿ ಮಾತಾಡ್ತಕ್ಕಂಥ ಭಾಷೆಯನ್ನು ಅದರಲ್ಲಿ ಬಳಸ್ಬೋದು ಮತ್ತು ಸಾಹಿತ್ಯಿಕವಾಗಿ ಬಳಸ್ಬೋದು ಅಂತಕ್ಕಂಥ ಒಟ್ಟು ಆ ನಿಟ್ಟಿನಲ್ಲಿ ಯಾವ ರೀತಿ ಸಾಗುವುದು ಅಂತಕ್ಕಂಥ ಒಂದು ವಿಷಯ ಬರವಣಿಗೆಗೆ ನನಗೆ ಬರಲಿಕ್ಕೆ ಅಥವಾ ಒಂದು ಧೈರ್ಯ ಅಂತಕ್ಕಂಥದ್ದು ಈ ಕಮ್ಮಟದಿಂದ ತಿಳಿದುಬಂತು. ಅದೇ ರೀತಿಯಾಗಿ ಒಂದು ಏನು ಕಾರ್ಯದರ್ಶಿಗಳಂತೂ ನಾಟಕ ಒಂದು ಅದಿದೆ ಅಲ್ಲಿ ಸಡನ್ ಆಗಿ ವಿಷಯ ಕೊಟ್ಟಾಗ ನಾವು ಇದುವರೆಗೆ ನಿಲ್ದಿರ್ತಕ್ಕಂಥ ಆ ಒಂದು ವಿಷಯದಲ್ಲಿ ಒಂದು ಇನ್ವಾಲ್ವ್ ಆಗ್ತಕ್ಕಂಥದ್ದು ಇದೆಯಲ್ಲ ಅದು ಸಹ ಒಂದು ಏನೋ ನಮ್ಮೊಳಗಿರ್ತಕ್ಕಂಥ ಒಂದು ಒಂದು ಮನೋಭಾವನೆಯನ್ನು ನಮಗೆ ನಾವೇ ಒಂದು ಅವಲೋಕನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾ ಮತ್ತೊಮ್ಮೆ ಮೊದಲನೇ ನಾನು ಈ ಒಂದು ಕಾರ್ಯದರ್ಶಿ ಮತ್ತು ಸಂಚಾಲಕರಿಗೆ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ನನಗೆ ಸಾಹಿತ್ಯದ ಬೇರೆ ಬೇರೆ ಆಯಾಮಗಳ ಬಗ್ಗೆ ಪರಿಚಯ ಸ್ವಲ್ಪ ಇತ್ತು, ಆದರೆ ಈ ಲಲಿತ ಪ್ರಬಂಧಗಳ ಬಗ್ಗೆ ಸ್ವಲ್ಪ ಕೊರತೆ ಇರೋದರಿಂದ ಇಲ್ಲಿ ಬಂದಮೇಲೆ ಈ ಲಲಿತ ಪ್ರಬಂಧಗಳ ಬಗ್ಗೆ ಸಂಪೂರ್ಣವಾದಂಥ ಸಂಪನ್ಮೂಲವಾಗಿರ್ಬೋದು ಜ್ಞಾನವಾಗಿರ್ಬೋದು ನಾವೀಗ ಪಡ್ಕೊಂಡಿದ್ದೇವೆ. ಅದರ ಜೊತೆಗೆ ಇಲ್ಲಿ ಒಳ್ಳೆಯ ಈ ಒಂದು ವಿಹಂಗದಲ್ಲಿ ಒಳ್ಳೆಯ ಭೌತಿಕವಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಿ ನಮಗೆ ಎಲ್ಲ ರೀತಿಯಿಂದ ಜ್ಞಾನ ಮತ್ತು ಭೌತಿಕವಾದಂಥ ಎಲ್ಲ ಸಂಪನ್ಮೂಲವನ್ನು ಈ ಅಕಾಡೆಮಿ ಕೊಟ್ಟಿದೆ. ಹಾಗಾಗಿ ಅಕಾಡೆಮಿಗೆ ನಾವು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಮಹಾಂತೇಶ್ಜಯ. ಮೊದಲನೇದಾಗಿ ನನ್ನನ್ನು ಈ ಒಂದು ಕಮಾಟಕ್ಕೆ ಆಯ್ಕೆ ಮಾಡಿರುವಂತಹ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಹಾಗೂ KS ಶರಣ ಸ್ಮಾರಕ ಟ್ರಸ್ಟ್ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾವು ಈ ಒಂದು ಲಲಿತ ಪ್ರಬಂಧ ಇದಕ್ಕೂ ಮುಂಚೆ ಏನಪ್ಪ ಅಂದರೆ ಕೇವಲ ವೃಕ್ಷ ದೃಷ್ಟಿಯಿಂದ ಮಾತ್ರ ಆಗೋಕ್ಕೇನಿದೆ ಏನು ಲಲಿತ ಪ್ರಬಂಧ ಯಾರು ಬರ್ತಾರೆ ಲಲಿತ ಪ್ರಮುಖವಾದ ಲಲಿತ ಪ್ರಬಂಧ ಯಾವ್ಯಾವ ಅಂತ. ಇವಾಗ ಲಲಿತ ಪ್ರಬಂಧ ಯಾವ ರೀತಿಯಾಗಿ ಬರೀಬೇಕು ಒಂದು ಎಲ್ಲೆಯನ್ನು ಹಾಕ್ಬಿಟ್ಟಿದ್ದೇನೆ ಈ ಒಂದು ಕಮ್ಮಟದಿಂದ. ನಾನು ಮುಂದೆ ಒಂದು ಲಲಿತ ಪ್ರಬಂಧವನ್ನು ಬರೀಬಹುದು ಎಂಬ ಹುಮ್ಮಸ್ಸಿನಲ್ಲಿ ಇದ್ದೇನೆ. ಮತ್ತು ಇದೊಂದು ಶಿಸ್ತನ್ನು ಕಲ್ತೀನಿ ಮತ್ತು ಒಳ್ಳೆಯ ಒಂದು ಪ್ರಕೃತಿಯ ಮಡಿಲಲ್ಲಿ ಇದಕ್ಕೂ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಒಳ್ಳೆ ಊಟ ಹಾಕಿದ್ದಾರೆ ರಾಗಿ ಮುದ್ದೆ ಅಂತ. ಅವ್ರಿಗೆ ಮೊನ್ನೆ ಇನ್ನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅವರಿಗೆ. ಬೇರೆ ಸಂಶೋಧನಾ ವಿದ್ಯಾರ್ಥಿ ಕನ್ನಡ ವಿಶ್ವವಿದ್ಯಾಲಯ ಆಗ್ತಿ. ನಾನು ಮೊಟ್ಟಮೊದಲಾಗಿ ಅಕಾಡೆಮಿಗೆ ಬಂದಿದ್ದು. ನಾನೇನಪ್ಪ ವೈಚಾರಿಕ ಲೇಖನಗಳು ಮಾಡಿದ್ದೇನೆ ಒಂದು, ಅದರಲ್ಲಿ ಮೂರು ಪ್ರಿಂಟ್ ಆಗಿದೆ. ಬಟ್ ನನಗಿದೆ ಅಂದರೆ ಲಲಿತ ಅಕಾಡೆಮಿ ಲಲಿತ ಪ್ರಬಂಧದ ಬಗ್ಗೆ ಮಾಹಿತಿ ಇರಲಿಲ್ಲ. ಈ ಕಮ್ಮಟಕ್ಕೆ ಬರೋ ಉದ್ದೇಶ ಏನಪ್ಪ ಅಂದರೆ ಲಲಿತ ಪ್ರಬಂಧದ ಬಗ್ಗೆ ನಾನು ಕೂಡ ಬರಿತೀನಿ ಬರೆಯಬಲ್ಲೆ ಎಂಬ ಆತ್ಮವಿಶ್ವಾಸ ನಮಗೆ ಜಾಸ್ತಿ ಇದೆ. ಹಂಗಾಗಿ ನಾನು ಕೂಡ
ಮುಂದೊಂದು ದಿನ ಲಲಿತ ಪ್ರಬಂಧ ಬರದೇ ಬರ್ತೀನಿ ಎಂಬ ಉದ್ದೇಶದಿಂದ ನಾನು ಇಟ್ಕೊಂಡು ನಾನು ಹೋಗ್ತೇನೆ. ನನ್ನನ್ನು ಆಯ್ಕೆ ಮಾಡಿದಂಥ ಕರ್ನಾಟಕ ಸಾಹಿತ್ಯಕರಣಿಗೆ ಧನ್ಯವಾದ. ಎಲ್ರಿಗೂ ಅಕ್ಷರಣ ಆಗ್ತಿ. ನನ್ನ ಹೆಸರು ಶಶಿಧರ್ ಅಂತೇಳಿ. ನಾನು ಇಲ್ಲಿಯವರೆಗೆ ನನ್ನದೇ ಆಗಿರುವಂಥ ಒಂದು ಲೋಕದಲ್ಲಿ ನಾನು ತೇಲಿ ಹೋಗಿದ್ದೆ. ಅದು ಆ ಲೋಕ ಪ್ರಪಂಚ ತುಂಬ ಸಂಕುಚಿತವಾಗಿತ್ತು. ಆದರೆ ಅದರ ಆಚೆ ಒಂದು ವಿಶಾಲವಾಗಿರುವಂಥ ಒಂದು ಪ್ರಪಂಚ ಇದೆ. ಆ ಒಂದು ವಿಶಾಲವಾಗಿರುವಂಥ ಪ್ರಪಂಚದಲ್ಲಿ ಒಂದು ಸೃಜನಶೀಲವಾಗಿರುವಂಥ ಬದುಕನ್ನು ಕಟ್ಟಿಕೊಳ್ಳಬಹುದು ಅನ್ನೋದನ್ನು ನಮ್ಮ ಅಕಾಡೆಮಿ ನಮಗೆ ಕಲಿಸಿಕೊಟ್ಟಿದೆ. ಸೊ ಅಷ್ಟೇ ಅಲ್ಲ, ನಮ್ಮ ಒಳಗಡೆ ಇರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರತರುವಂಥ ಒಂದು ಪ್ರಯತ್ನ ಈ ಅಕಾಡೆಮಿ ಮಾಡಿದೆ. ಸೊ ಹಾಗಾಗಿ ಈ ಅಕಾಡೆಮಿ ನನಗೆ ಎರಡನೇ ಬಾರಿ ಅವಕಾಶ ಕೊಟ್ಟಿದ್ದಕ್ಕಾಗಿ, ಆಮೇಲೆ ಒಂದೆರಡು ಮಾತುಗಳನ್ನು ಅನಿಸಿಕೆಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಹೆಸರು ಮಾಳಪ್ಪ ಅಂತ. ಈ ಒಂದು ಕಮ್ಮಟದಿಂದ ನಾನು ಭಾಳ ತಿಳಿದುಕೊಂಡಿದ್ದೀನಿ ಮತ್ತು ಸುಧಾರಣೆ ಕೂಡ ಆಗಿದ್ದೇನೆ. ಈ ಲಲಿತ ಪ್ರಬಂಧ ಅಂದರೆ ನನಗೇನಂತ ಗೊತ್ತಿದ್ದಿಲ್ಲ. ಅಂದರೆ ಕತೆ, ಕಾದಂಬರಿ ಇವೆಲ್ಲ ಓದಿದಾಗ ಯಾವುದು ಲಲಿತ ಪ್ರಬಂಧ ಯಾವುದು ಕತೆ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಈ ಒಂದು ಈ ಕಮ್ಮಟದಿಂದ ಲಲಿತ ಪ್ರಬಂಧ ಹೇಗಿರ್ತದೆ ಮುಂದೆ ಅಂತ ಅನ್ನೋದು ಈ ಕಮ್ಮಟ ನಮ್ಗೆ ತಿಳಿಸ್ಕೊಟ್ಟದ. ಹಂಗಾಗಿ ಈ ಕಮ್ಮಟಕ್ಕೆ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೇವೇಂದ್ರಪ್ಪ ಅಂತ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ವತಿಯಿಂದ ಮೂರು ದಿನ ಹಮ್ಮಿಕೊಂಡ ಲಲಿತ ಪ್ರಬಂಧ ಕಮ್ಮಟದ ಎರಡನೇ ದಿನ ಅಂತಿಮ ದಿನದಲ್ಲಿದ್ದೇವೆ ನಾವು. ನನಗೆ ಇಲ್ಲಿವರೆಗೂ ಲಲಿತ ಪ್ರಬಂಧ ಓದೋದು ಒಂದೇ ಗೊತ್ತಿತ್ತು, ಅಂದರೆ ಒಂದು ನೇರವಾಗಿ ಒಂದು ಪ್ರಬಂಧ ಅಂತ ಓದೋದು ಗೊತ್ತಿತ್ತು. ಅಂದರೆ ಈ ಐದು ಗೋಷ್ಠಿಯಲ್ಲಿ ಲಲಿತ ಪ್ರಬಂಧದ ಸ್ವರೂಪ, ವಸ್ತು, ವಿಷಯ, ವಿನ್ಯಾಸ ಮತ್ತು ಇವತ್ತು ಲಾಸ್ಟ್ ಕೊನೆಯ ಗೋಷ್ಠಿಯಲ್ಲಿ ಕೇಶವರೆಡ್ಡಿ ಅಂದ್ರಾಳ ಸರ್ ಅವರು ಕಲಿಸಿಕೊಟ್ಟ ಗ್ರಾಮೀಣ ಜಗತ್ತು ಮತ್ತು ಪ್ರಬಂಧ ಇದೆಯಲ್ಲ, ಅದು ಎಲ್ಲರೂ ಹಳ್ಳಿಯಿಂದ ಬಂದವರಿಗೆ ನೇರವಾಗಿ ತಟ್ಟಿತ್ತದು. ಅಂದರೆ ಮುಂದೆ ಪ್ರಬಂಧದಲ್ಲಿ ಕೂಡ ಇತಿಮಿತಿ ಇಲ್ಲ, ನಮ್ಮ ಪ್ರಬಂಧಕ್ಕೆ ಹೇಳಿದ್ರವರು ವಿಷಯ ಇಲ್ಲ ಅಂತೇಳಿ ಗೊತ್ತಾಗಿದ್ರು ಕೂಡ ಇಲ್ಲೇ ನಾವು ನೇರವಾಗಿ ಇನ್ನೊಬ್ಬರು ಪ್ರಬಂಧ ಓದಿದ ಆರ್ಟಿಕಲ್ ಅಂದರೆ ವಿಷಯನ ಇದು ಬರಿಬಹುದಾಗಿತ್ತ ಅಂತ ಅಂದ್ಕೊಂಡಿದ್ವಿ ಅಷ್ಟೇ. ಬಟ್ ಇಲ್ಲಿಗೆ ಬಂದಮೇಲೆ ಬರೆದಾಗಲೂ ಕೂಡ ಬರವಣಿಗೆ ಶುದ್ಧ ಮಾಡ್ಕೋಬಹುದು, ಒಂದು ವಿಷಯ ಇಟ್ಕೊಂಡು ಬರಿಬೋದು. ಇವತ್ತು ಒಂದು ಚಾರಣದ ಅನುಭವ ಬರ್ದಿದ್ವಿ ನಾವು, ಅದು ಏನೇನು ಬರೋದು ಅಂತ ಅವ್ರಿಗೆ ಗೊತ್ತಾಗಿಬಿಟ್ಟು. ಒಂದು ತಾಸಲ್ಲಿ ಬರ್ದಿದ್ದು ಅಂದರೆ ಮುಂದೆ ಇನ್ನೂ ಅವಕಾಶ ಇದೆ, ಎಷ್ಟಾದ್ರು ಬರಿಬೋದು ಬರದೆ, ಬಟ್ ಓದೋದಾದ್ರೂ ಗೊತ್ತಾಗಿದೆ ಸದ್ಯ ಮಾಡಿ. ಅಕಾಡೆಮಿ ಈ ರೀತಿ ಮಾಡೋದ್ರಿಂದ ಹೊಸೊಬ್ಬರಿಗೆ ಅವಕಾಶ, ಪ್ರಥಮ ಬಾರಿಗೆ ಬಂದಿದ್ದು ನಮ್ಮ ಕಮ್ಮಟ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದ್ದಕ್ಕೂ ಕಮ್ಮಟದಲ್ಲಿ ಭಾಗವಹಿಸಿದ್ದು ವ್ಯತ್ಯಾಸ ಆಗಿದೆ. ಇದು ಒಂದು ಅನುಭವ ನಮಗೆ. ಮುಂದೆ ಇದೇ ರೀತಿ ಅವಕಾಶ ಸಿಕ್ಕರೆ ಎಲ್ಲರೂ ಭಾಗವಹಿಸಿ ಒಳ್ಳೆಯದಾಗಿ. ಥ್ಯಾಂಕ್ ಯು. ನನ್ನ ಹೆಸರು ಸುಮಲತಾ ಬಿ ಎಂ. ನನ್ನದು ಇದು ಮೊದಲನೇ ಕಮ್ಮಟ. ಈ ಸಾಹಿತ್ಯ ಅಕಾಡೆಮಿಯವರಿಗೆ ನನ್ನ ಆಯ್ಕೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನಗೂ ಪ್ರಬಂಧಕ್ಕೂ ಲಲಿತ ಪ್ರಬಂಧಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಒಂದು ಮುಂಚೆ ನಾವು ಇವರು ಲಲಿತ ಪ್ರಬಂಧಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತಂದಾಗ ನಾನು ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಸರ್ಚ್ ಮಾಡಿ ಬುಕ್ಸ್ ಎಲ್ಲ ಓದಿ ಭುವನೇಶ್ವರ್ ಹೆಗಡೆಯವ್ರದ್ದು ಲಲಿತ ಪ್ರಬಂಧಗಳನ್ನ ಓದ್ಕೊಂಡು ಬಂದಿದ್ದೆ. ಆಮೇಲೆ ಬರವಣಿಗೆ ನಾನು ಬರೆದಿದ್ದು ಕೂಡ ಅದು ಇಂಪ್ರೂವ್ಮೆಂಟ್ ಆಗಿದ್ದಿಲ್ಲ. ಇಲ್ಲಿ ಬಂದಮೇಲೆ ಕಮ್ಮಟ ಎರಡು ದಿನ ಇವರು ಸಂಪನ್ಮೂಲ ವ್ಯಕ್ತಿಗಳಿಂದ ತಿಳ್ಕೊಂಡ್ಮೇಲೆ ಅದು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅನಿಸ್ತದೆ ನನ್ನ ಬರವಣಿಗೆಯಲ್ಲಿ. ಅದ್ರಲ್ಲಿ ತುಂಬ ಸಂತೋಷ ಕೂಡ ಆಗ್ತಾ ಇದೆ. ತುಂಬ ಧನ್ಯವಾದಗಳು ಸಾಹಿತ್ಯ ಅಕಾಡೆಮಿಗೂ ನಿಮಗೂ ಕೂಡ ಬೈರೇಗೌಡ ಸರ್ಗೂ ತುಂಬ ಧನ್ಯವಾದ. ನಮಸ್ಕಾರ. ನನ್ನ ಹೆಸರು ಸಂಗಮೇಶ್ ಅಂತ. ನಾನು ಕೂಡ ಒಬ್ಬ ಸಂಶೋಧನಾ ವಿದ್ಯಾರ್ಥಿ. ಆದರೆ ಸಂಶೋಧನಾ ವಿದ್ಯಾರ್ಥಿ ಆದರೂ ಕೂಡ ನನ್ನ ಓದು ಮತ್ತು ಬರಹ ಕೇವಲ ಕೆಲವು ಪ್ರಕಾರಗಳಿಗೆ ಮಾತ್ರ ಸೀಮಿತವಾಗಿತ್ತು. ಪ್ರಬಂಧ ಮತ್ತು ಲಲಿತ ಪ್ರಬಂಧಗಳಿಗೆ ಅಷ್ಟು ನನ್ನ ಓದು ಬರಹ ತೆರೆದುಕೊಂಡಿರಲಿಲ್ಲ. ಬಹುಶಃ ಇಲ್ಲಿ ಬಂದಮೇಲೆ ನನಗೆ ಲಲಿತ ಪ್ರಬಂಧ ಮತ್ತು ಪ್ರಬಂಧಗಳ ಓದಿನ ಮಜಾ ಗೊತ್ತಾಗಿರೋದು. ಬಹುಶಃ ಇಲ್ಲಿ ಲಲಿತ ಪ್ರಬಂಧಗಳ ಚೌಕಟ್ಟು, ಅದರ ಅಭಿವ್ಯಕ್ತಿ ವಿನ್ಯಾಸಗಳು, ಅವುಗಳನ್ನೆಲ್ಲ ಹೇಳಿಕೊಟ್ಟಿರೋದ್ರಿಂದ ಬಹುಶಃ ನನ್ನ ಮುಂದಿನ ಓದಿಗೆ ಮತ್ತು ಬರಹಕ್ಕೆ ಒಂದು ಅದಕ್ಕೆ ತೆರೆದುಕೊಳ್ಳುವಂಥ ಸಾಧ್ಯತೆಗಳಿರೋದ್ರಿಂದ ಅದಕ್ಕೋಸ್ಕರ ನಾನು ಸಾಹಿತ್ಯ ಅಕಾಡೆಮಿಯವರಿಗೆ ಋಣಿಯಾಗಿರ್ತೀನಿ. ಧನ್ಯವಾದಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಬೇರ ಪಟ್ಟಿಯಾರ್ ಅಂತೇಳಿ. ಅಕಾಡೆಮಿ ವತಿಯಿಂದ ಈ ಮೂರು ದಿನಗಳ ಕಮ್ಮಟ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ ಅಂತ ಕೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಬಹುಶಃ ಬೆಂಗಳೂರಂಥ ನಗರದಲ್ಲಿ ಈ ಒಂದು ಕಮ್ಮಟ ನಡೆದಿದ್ದರೆ ಎಷ್ಟು ಸಂಭ್ರಮದಲ್ಲಿ ಆಗ್ತಾ ಇರಲಿಲ್ಲ. ಇಂಥ ಒಂದು ಸ್ಥಳದಲ್ಲಿ ನಡೆದಿರೋದಕ್ಕೆ ಇದೊಂದು ಮೆರಗು ಬಂದಿದೆ ಅನ್ನೋದಕ್ಕೆ ಖುಷಿಯಾಗ್ತಿದೆ. ಮಕ್ಕಳಿಗೆ ಪಾಠ ಹೇಳ್ತಾ ಇದ್ವಿ, ಸಾಹಿತ್ಯದ ಹಲವಾರು ಪ್ರಕಾರಗಳ ವಿಚಾರಗಳನ್ನು ತಲುಪಿಸ್ತಾ ಇದ್ವಿ, ಲಲಿತ ಪ್ರಬಂಧಗಳನ್ನು ಓದ್ಕೊಂಡಿದ್ವಿ. ಅವು ಈಗಾಗಲೇ ಲೇಖಕರು ಬರೆದಿರ್ತಕ್ಕಂಥ ಪ್ರಬಂಧಗಳನ್ನು ಮಕ್ಕಳಿಗೆ ಹೇಳಬೇಕಾದ್ರೆ ಖುಷಿ ಆಗ್ತಿತ್ತು. ಆದರೆ ಈ ಕಮ್ಮಟದಲ್ಲಿ ಮೊದಲು ಬಾರಿಗೆ ನನಗೆ ಅವಕಾಶ ಸಿಕ್ಕು. ಈ ಕಮ್ಮಟದಲ್ಲಿ ಭಾಗವಹಿಸುವ ಮೂಲಕ ನಾನು ಲಲಿತ ಪ್ರಬಂಧಗಳನ್ನು ಬರೀತಕ್ಕಂಥ ಒಂದು ಮಟ್ಟಕ್ಕೆ ಇವತ್ತು ಇಳಿದಿದ್ದೀನಿ ಅನ್ನೋದು ತುಂಬ ಖುಷಿಯಾಗುತ್ತೆ.
ಈ ಕಮ್ಮಟ ಎಷ್ಟು ಅದ್ಭುತವಾಗಿ ಮೂಡಿ ಬರೋದಕ್ಕೆ ಒಂದೆರಡು ಕವಿತೆಯ ಸಾಲ ಹೇಳ್ಬಿಡ್ತೀನಿ. ಬ್ಯಾಟ್ ಹಿಡಿದವರೆಲ್ಲ ಸಚಿನ್ ತೆಂಡೂಲ್ಕರ್ ಆಗಲ್ಲ, ಎತ್ತರ ಇರೋ ಪರ್ವತಗಳೆಲ್ಲ ಮೌಂಟ್ ಎವರೆಸ್ಟ್ ಆಗಲ್ಲ, ಬೇರೆ ಕಡೆ ನಡೆದಿರ್ತಕ್ಕಂಥ ಕಮ್ಮಟಗಳೆಲ್ಲ ಇವತ್ತು ಮುದ್ದುಶ್ರೀ ಟ್ರಸ್ಟ್ ಮೂಲಕ ನಡೆದಿರ್ತಕ್ಕಂಥ ಈ ಲಲಿತ ಪ್ರಬಂಧದ ಕಮ್ಮಟ ಪ್ರಕಾರ ಇರೋಕ್ಕೆ ಸಾಧ್ಯ ಇರಲ್ಲ. ಥ್ಯಾಂಕ್ ಯು. ಕಥೆಗಳಲ್ಲಿ ಆಸಕ್ತಿ ಜಾಸ್ತಿ, ಕಥೆಗಳು ಓದುವ ಮೂಲಕ ಕಥೆಗಳನ್ನು ಬರೆಯುತ್ತಾನೆ ಪ್ರಾರಂಭ ಮಾಡಿ. ಮತ್ತು ನನ್ನ ಅನುಭವಗಳನ್ನೇ ಲೇಖನಗಳಲ್ಲಿ ಅನುಭವ ಕಥನಗಳಲ್ಲಿ ಬರೆಯೋಕ್ಕೆ ಪ್ರಾರಂಭ ಮಾಡಿದೆ. ಆದರೆ ನನ್ನ ಅನುಭವವನ್ನು ಕಥಾ ಇದೇನು ಪ್ರಬಂಧದ ಮೂಲಕ ಬರಿಬೋದು ಎಂಬುದನ್ನು ಕಮ್ಮಟದಿಂದ ಬರೆದುಕೊಂಡಿದ್ದೀನಿ. ಇನ್ನು ಲಲಿತ ಪ್ರಬಂಧಗಳನ್ನು ಬರೆಯಲು ಆರಂಭಿಸಿದೆ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪಾರಿಜಾತ. ನಾನು ಮಲ್ಕನೂರು ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಿಂದ ಬಂದಿದ್ದೀನಿ. ಆದರೆ ಲಲಿತ ಪ್ರಬಂಧನ ನಾನು ಬಿ ಎ ಪದವಿ ತರಗತಿಯಲ್ಲಿ ಓದ್ಕೊಂಡಿದ್ದೀನಿ. ಆದರೆ ಅಷ್ಟೊಂದು ನನಗೆ ಗೊತ್ತಾಗಿರಲಿಲ್ಲ. ಅದ್ರ ಬಗ್ಗೆ ಅದು ಕುತೂಹಲಕ್ಕೋಸ್ಕರನೇ ನಾನು ಅರ್ಜಿ ಹಾಕಿದೆ. ಆದರೆ ಆಯ್ಕೆಯಾಗಿ ತುಂಬ ವಿಷಯಗಳನ್ನು ತಿಳ್ಕೊಂಡೆ, ಮಹಾನ್ ವಿದ್ವಾಂಸರುಗಳಿಂದ ಬಹಳಷ್ಟು ತಿಳ್ಕೊಂಡೆ. ಮತ್ತು ಇವತ್ತು ಬೆಟ್ಟ ಹತ್ತಿರದಾಯಿತು, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಆಯಿತು, ತುಂಬಾ ಇಷ್ಟ ಆಯಿತು ತುಂಬ. ಅದಕ್ಕೆ ಅಕಾಡೆಮಿ ಅವರಿಗೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಮತ್ತು ಮುದ್ದಪ್ಪ ಸ್ಮಾರಕ ಟ್ರಸ್ಟ್ ಅವರಿಗೆ ತುಂಬ ಚಿರಋಣಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವರಂಜನಿ ಎ. ನಾನು ಪಿ ಎಚ್ ಡಿ ಸಂಶೋಧನಾ ವಿದ್ಯಾರ್ಥಿ. ನನಗೆ ನಾನು ಸಾಕಷ್ಟು ಕಮ್ಮಟಗಳಿಗೆ ಭಾಗವಹಿಸಿದ್ದೀನಿ, ಬಟ್ ಈ ಥರ ಕಮ್ಮಟ ನನಗೆ ಮೊದಲನೇದಿದ್ದು. ನನ್ನ ಅನುಭವಕ್ಕೆ ಬಂದಿದ್ದು ಲಲಿತ ಪ್ರಬಂಧಗಳು ಅಂತಂದರೆ ನಮಗೆ ಓದ್ಕೊಂಡಿದ್ವು ಅಷ್ಟೇ. ನಾವು ಹೆಂಗೆ ಬರೀಬೇಕು, ಅದರಲ್ಲಿ ವಿಷಯ ಏನು, ಅದರ ತಂತ್ರಗಳೇನು, ವಿನ್ಯಾಸ ಯಾವ ರೀತಿ, ಏನೂ ಗೊತ್ತಿರಲಿಲ್ಲ ನಮಗೆ ವಿನ್ಯಾಸಗಳೇನು ಅಂತ. ಆದರೆ ಲಲಿತ ಪ್ರಬಂಧ ಕಮ್ಮಟಕ್ಕೆ ಬಂದ ಮೇಲೆ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಂದ ಒಂದು ಲಲಿತ ಪ್ರಬಂಧ ಬರೆಯೋಕ್ಕೆ ಒಂದು ಶಕ್ತಿ ಅಂತ ಅಂತೀವಲ್ಲ, ಬೇಕು. ಯಾವ ಥರ ಬರೀಬೇಕು, ಆ ವಿಚಾರಗಳೇನು, ಆ ತಂತ್ರಗಳೇನು, ಯಾವ ರೀತಿ ಬಳಸ್ಕೋಬೇಕು, ಭಾಷೆ ಶೈಲಿ ಏನು ಅನ್ನೋ ವಿಚಾರಗಳನ್ನೆಲ್ಲ ಲಲಿತ ಪ್ರಬಂಧ ಕಮ್ಮಟದಲ್ಲಿ ನಾನು ತಿಳ್ಕೊಂಡೆ. ಇನ್ನೊಂದು, ನಾನು ಕಥಾ ಕಮ್ಮಟಕ್ಕೆ ಭಾಗವಹಿಸಿದ್ದೆ ಹೆಗ್ಗೋಡಲ್ಲಿ. ಅಲ್ಲಿ ಇದೇ ಥರ ವಾತಾವರಣ, ಒಂದು ಕಮ್ಮಟದಲ್ಲಿ ಭಾಗವಹಿಸಿ ಇದೇ ಥರ ವಾತಾವರಣ ಇತ್ತು. ಅಲ್ಲಿನ ಒಬ್ಬ ಸರ್ ಬೈರೇಗೌಡ ಸರ್ ಥರ ಅವರು ಹಂಗೆ ಇದ್ದರು. ಅವರನ್ನು ಹೊರಗಡೆ ಕರ್ಕೊಂಡೋಗಿ ಈ ಥರ ಎಲ್ಲ ಪ್ರಕೃತಿ ಎಲ್ಲ ತೋರಿಸ್ಬಿಟ್ಟು, ಆ ಥರ ನೀರಲ್ಲೆಲ್ಲ ಈಜಾಡಿ ತೋರಿಸ್ಬಿಟ್ಟು, ಆ ಥರ ಅಲ್ಲಿ ಒಂಥರ ಅನುಭವ. ಆದರೆ ಇಲ್ಲಿ ನಾನು ಲೈಫಲ್ಲಿ ನಾನು ಬೆಟ್ಟ ಹತ್ತೀನಿ ಅಥವಾ ಅಷ್ಟೇ ಎತ್ತರಕ್ಕೆ ಹೋಗ್ತೀನಿ ನಾನು ಅಂದ್ಕೊಂಡಿರಲಿಲ್ಲ. ಲೈಫಲ್ಲಿ ಫಸ್ಟ್ ಟೈಮು ಬೆಟ್ಟ ಹತ್ತಿದ್ದು, ಆ ಈ ಥರ ಎಲ್ಲ ಒಳ್ಳೆಯ ಹೊಸ ಅನುಭವ ನನಗಿದೆಲ್ಲ. ಹಂಗಾಗಿ ಲಲಿತ ಪ್ರಬಂಧ ಬರೆಯೋಕ್ಕೆ ನಮ್ಮನ್ನು ತೆರೆದುಕೊಳ್ಳಂಗೆ ಮಾಡಿದೆ. ಅದ್ರ ಜೊತೆಗೆ ನಮಗೆ ಎಲ್ಲ ಪ್ರಕೃತಿಯನ್ನು ಯಾವ ರೀತಿ ಸವಿಬೇಕು, ಪ್ರಕೃತಿಯಲ್ಲಿ ಯಾವ ರೀತಿ ಓಡಾಡಬೇಕು, ಆ ಶಕ್ತಿ ಈ ಸರ್ಗಳು ನೋಡಿದ್ರೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಅಂದರೆ ಅವ್ರು ನೋಡಿ ನಾವು ಕಲಿಬೇಕು ಅಂದರೆ ಅಷ್ಟು ಉತ್ಸಾಹ, ಅಷ್ಟು ಶಕ್ತಿ ಅವರಲ್ಲಿ ಇರೋದನ್ನು ನೋಡ್ಬಿಟ್ಟು ನಾನು ಇವತ್ತಿಂದ ಏನು ಅಂದ್ಕೊಂಡೆ, ನಾನು ನನ್ನಲ್ಲೂ ಶಕ್ತಿ ಇದೆ, ಸುಮ್ಮನೆ ಕೈಲಾಗಲ್ಲ ಅಂತ ಕೂತ್ಕೊಂಡ್ರೆ ಏನೂ ಆಗಲ್ಲ, ಓಡಾಡಬೇಕು, ಆಮೇಲೆ ಓದಬೇಕು, ಬರೀಬೇಕು ಅನ್ನೋ ಒಂದು ಆತ್ಮವಿಶ್ವಾಸ ನಾನು ಈ ಕಮ್ಮಟದಿಂದ ತೆಗೆದುಕೊಂಡಿದ್ದೀನಿ. ಹಂಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯವ್ರಿಗೂ, ಬೈರೇಗೌಡ ಸರ್ ಅವ್ರಿಗೂ, ನಿರ್ದೇಶಕರಿಗೂ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ. ನಮಸ್ಕಾರ. ನನ್ನ ಹೆಸರು ರೋಜಮಣಿ ಅಂತ. ನಾನು ಇಲ್ಲಿ ಲಲಿತ ಪ್ರಬಂಧದಲ್ಲಿ ಕಲ್ತಿದ್ದೇನಂದರೆ ನನಗೆ ಕೆಲವೊಂದು ಗೊಂದಲ ಇತ್ತು. ಯಾವುದು ಅಂದರೆ ಕಥೆಯೂ ಅದೇ ರೀತಿ ಓದ್ತಿದ್ವಿ, ಮತ್ತು ಲಲಿತ ಪ್ರಬಂಧನ ಅದರಲ್ಲಿ ಬರೋವಂಥ ರಸಗಳನ್ನ ನಾವು ಯಾವ ರೀತಿ ಸ್ವೀಕರಿಸ್ಬೇಕು ಅನ್ನೋದು ಗೊತ್ತಾಗಿರಲಿಲ್ಲ. ಮತ್ತು ಅದರಲ್ಲಿ ಯಾವ ಭಾಷೆ ಬಳಸಿದ್ರೆ ಉತ್ತಮ, ಮತ್ತು ಯಾವ ರೀತಿ ಬರೆದ್ರೆ ಓದುಗರಿಗೆ ಮತ್ತು ಇತರರ ಒಂದು ಈ ಅಳಿಕೆಗೆ ನಾವು ಒಳಗಾಗಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ಇಲ್ಲಿ ಬಂದು ಕೇಳಿದಾಗ ನಮಗೆ ಯಾವ ರೀತಿ ಅನಿಸುತ್ತೆ, ನಾವು ಸ್ವತಂತ್ರವಾಗಿ ಬರೆದಷ್ಟು ಅದು ನಮ್ಮ ಮೇಲೇ ಪ್ರಭಾವ ಹೆಚ್ಚಾಗಿ ಇನ್ನೂ ನಮ್ಮಲ್ಲಿ ಹುಮ್ಮಸ್ಸು ಹುಟ್ಟುತ್ತೆ ಬರೀಬೇಕು ಅಂತ ಅನಿಸುತ್ತೆ ಅಂತ ಅನ್ನಿಸ್ತು. ಅದೇ ರೀತಿ ನಾವು ಬರೆಯೋದು ಅಷ್ಟೇ ಅಲ್ಲ, ನಾವು ಬರೆದಿದ್ದನ್ನು ಬೇರೆಯವ್ರಿಗೆ ಹೇಳಿ ಅವರು ಕೂಡ ಸಂತೋಷ ಪಡೋ ರೀತಿ ಮಾಡಬೇಕು ಅನ್ನೋದು ಅನಿಸ್ತು ನನಗೆ. ಅದಕ್ಕೆ ಲಲಿತ ಪ್ರಬಂಧಗಳನ್ನ ಬರೀಬೇಕು ಅಂತ ನಾನು ಪ್ರಯತ್ನ ಪಡ್ತೇನೆ. ಧನ್ಯವಾದ. ನಮಸ್ಕಾರ. ನನ್ನ ಹೆಸರು ವಾಗೀಶ್ ಶಿರಮಠ ಅಂತಂದೇಳಿ ಹರಿಹರದಿಂದ ಬಂದಿದ್ದೀನಿ. ಮೊದಲನೇದಾಗಿ ನನ್ನನ್ನು ಆಯ್ಕೆ ಮಾಡಿದಂಥ ಈ ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೂ ಹಾಗೂ ಈ
ಮುದ್ದುಶ್ರೀ ದಿಬ್ಬದ ನಿರ್ದೇಶಕರಾದ ರಾಮೇಗೌಡ ಸರ್ಗೆ ಮತ್ತು ಇನ್ನೊಬ್ಬ ರಾಮೇಗೌಡ ಸರ್ಗೆ ಹಾಗೂ ಅಭಿ ವಸಂತ್ ಕುಮಾರ್ ಸರ್ಗೆ ವಂದನೆಗಳು. ಇಲ್ಲಿ ನನ್ನ ಸ್ವ ಅನುಭವ ಏನಪ್ಪ ಅಂತಂದರೆ, ನಿಜವಾಗಲೂ ಈಗ ಯಾವುದೇ ರೀತಿಯಾಗಿ ನಾವು ಸಮಾಜದಲ್ಲಿ ಬೆಳೀಬೇಕು ಅಂತಂದರೆ ಅಲ್ಲಿ ಅನೇಕ ಆಸೆ ಆಕಾಂಕ್ಷೆಗಳನ್ನು ಹೊಂದಿ ಯಾರಾದರೂ ನಾವು ರೆಕಮೆಂಡ್ ಆದ ರೀತಿ ಇಳಿಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ನಾವು ಏನೋ ಇವತ್ತು ಕಲಿತಾ ಇದ್ದೀವಿ ಅಂದರೆ, ಇವತ್ತು ಯಾವುದೇ ರೀತಿಯಾದಂಥ ಭೇದ ಭಾವ ಮಾಡಿದೆ, ಎಲ್ಲರಿಗೂ ಸಮಾನವಾಗಿ ಒಂದೇ ಥರದ ಒಂದು ಶಿಕ್ಷಣವನ್ನು ನೀಡ್ತಾಯಿದ್ದಾರೆ. ಆನಂತರ ಭಾಷೆ ನಮ್ಮ ಉತ್ತರ ಕರ್ನಾಟಕ ಭಾಷೆ, ಮೈಸೂರು ಭಾಷೆ ನಾನು ಕೇಳಿದ್ದು ಭಾಳ ಕಡಿಮೆ. ಅದೇ ರೀತಿಯಲ್ಲಿ ಈ ಭಾಷೆ ಸರ್ ಉಚ್ಚಾರ ಮಾಡೋ ರೀತಿ, ಆಮೇಲೆ ಅವರ ಪದಗಳು, ಆಮೇಲೆ ಅವರಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಇದೆಲ್ಲ ನೋಡಿದಾಗ ಭಾಳ ಸ್ಪಷ್ಟವಾದಂಥ ಒಂದು ಅರ್ಥ ಎಲ್ಲರಿಗೂ ಸಣ್ಣ ಮಕ್ಕಳಿಗೂ ಅರ್ಥವಾದ ಕಾರಣ ಈ ಕಡೆ ಬಳಸ್ತಾರೆ. ನಮ್ಮ ಕಡೆ ಕೆಲವೊಂದು ಪದಗಳಿಗೆ ಅರ್ಥ ಆಗಲ್ಲ. ಈ ರೀತಿಯಾದಂಥ ವ್ಯವಸ್ಥೆಯನ್ನು ಇಲ್ಲಿ ನಮಗೆ ಕಲಿಸ್ಕೊಟ್ರು, ಮತ್ತು ಈ ಪರಿಸರ ಭಾಳ ಚೆನ್ನಾಗಿದೆ. ಒಳ್ಳೆಯ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಎಲ್ಲ ಕುಮ್ಮಟದ ನಿರ್ದೇಶಕರು ಮಾಡಿದ್ದಾರೆ. ಸ್ವತಂತ್ರವಾಗಿ ಇವತ್ತು ನೋಡಿ ನಾನು ಇದನ್ನು ಪ್ರಬಂಧ ಸ್ಪರ್ಧೆಯಲ್ಲಿ 6 ಪೇಜನ್ನು ಬರೆದುಕೊಟ್ಟಿದ್ದೀನಿ ಅಂದರೆ ನನಗೆ ನಂಬಕ್ಕಾಗ್ತಿಲ್ಲ. ಯಾಕಂದರೆ ಅದು ಸ್ವ ಅನುಭವದಿಂದ ಬರುತ್ತೆ, ಆ ಸ್ವ ಅನುಭವ ನನಗೆ ಆಗಿದೆ ಅಂತಂದೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಎಲ್ಲರಿಗೆ ವಂದನೆ. ನನ್ನ ಹೆಸರು ರವಿ ಕಂಗಾಳ್ ಅಂತ, ಬಾಗಲಕೋಟೆ ಜಿಲ್ಲೆ ಬಾದಾಮಿಯಿಂದ ಬಂದಿದ್ದೀನಿ. ಸೊ ಇದನ್ನೆಲ್ಲ ನೋಡಿದಾಗ ನನಗೆ ಡಿ ವಿ ಜಿಯವರ ಒಂದು ಕಗ್ಗದ ಸಾಲುಗಳು ನೆನಪಾಗ್ತವೆ. ಪುಸ್ತಕದಿ ದೊರೆತರೆವು ಮಸ್ತಕದಿ ತೆಳೆದನೆ, ಚಿತ್ತದೋಳು ಬೆರೆದಳೆವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರೀತನದಿಂದೆಲ್ಲ ಮಂಕುತಿಮ್ಮ ಅಂತ ಹೇಳಿದಾಳೆ. ಅಂದರೆ ಇವತ್ತು ಈ ಒಂದು ಲಲಿತ ಪ್ರಬಂಧ ಕಮ್ಮಟಕ್ಕೆ ನಾವು ಯಾರ್ಯಾರು ಬಂದಿದ್ದೀವಿ ಅನ್ನುವಂಥದ್ದನ್ನು ಅವಲೋಕನ ಮಾಡಿದಾಗ ಇಲ್ಲಿ ಸುಮಾರು 16 ಜನ ಸಂಶೋಧನಾ ವಿದ್ಯಾರ್ಥಿಗಳಿದ್ದಾರೆ, ಅಧ್ಯಾಪಕರಿದ್ದಾರೆ, ಇನ್ನೂ ಸಾಹಿತ್ಯ ಕೃಷಿ ಮಾಡಬೇಕನ್ನುವಂಥ ಹಂಬಲದಿಂದ ನಾವೆಲ್ಲ ಬಂದಿದ್ದೀವಿ. ನಾವೆಲ್ಲ ಸಾಕಷ್ಟು ಓದ್ಕೊಂಡ್ರೂ ಕೂಡ ಈ ಲಲಿತ ಪ್ರಬಂಧ ಅನ್ನುವಂಥದ್ದಕ್ಕೆ ಒಂದು ಚೌಕಟ್ಟೇ ನಮಗೆ ಸಿಕ್ಕಿದ್ದಿಲ್ಲ. ಆದರೆ ಅದರ ಸಂಪೂರ್ಣವಾದಂಥ ಒಂದು ಚೌಕಟ್ಟು ಏನಾದರೂ ಸಿಕ್ಕಿದ್ರೆ ಅದು ಇಲ್ಲಿ ಅದು ಅನುಭವದ ಮೂಲಕ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಯಾಕಂದರೆ ನಾವು ಯಾವುದೋ ಗೊತ್ತು ಗುರಿ ಇಲ್ಲದೇನೆ, ಗುರುವಿನೂ ಇಲ್ಲ ಗುರಿನೂ ಇಲ್ಲ, ಹಾಗೆ ಬರೀತಾ ಇದ್ದೀವಿ, ಸಾಹಿತ್ಯ ಕೃಷಿಯನ್ನು ಮಾಡ್ತಾ ಇದ್ದೀವಿ. ಅದು ಎಷ್ಟರ ಮಟ್ಟಿಗೆ ಓದುಗರನ್ನು ತಲುಪುತ್ತೆ ಅನ್ನುವಂಥದ್ದು ಸಾಧ್ಯತೆ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಅಂಥ ಒಂದು ಗುರಿಯನ್ನು ಇಟ್ಟುಕೊಂಡು, ಜೊತೆಗೆ ಹಿಂದೆ ಗುರುಗಳು ಸಾಕಷ್ಟು ವಿದ್ವತ್ಪೂರ್ಣವಾದಂಥ ಗೋಷ್ಠಿಗಳು, ಅವರ ಅನುಭವಗಳು, ಜೊತೆಗೆ ನಮ್ಮ ಅನುಭವಗಳ ಸಮ್ಮಿಳಿತವಾಗಿ ಇದೊಂದು ಬಹಳ ಅರ್ಥಪೂರ್ಣವಾದಂಥ ಈ ಒಂದು ಲಲಿತ ಪ್ರಬಂಧ ಕಮ್ಮಟ ಇಲ್ಲಿ ನಡೆದಿದೆ ಅಂತ ನಾವು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಬೇಕು. ಬರೀ ಕಮ್ಮಟದಲ್ಲಿ ನಮಗೆ ಇಲ್ಲಿ ಇದರ ಬಗ್ಗೆ ವಿಚಾರ ಅಷ್ಟೇ ತಿಳ್ಕೊಂಡಿಲ್ಲ, ಜೊತೆಗೆ ಇಲ್ಲಿನ ಒಂದು ಶಿಸ್ತು, ಸಮಯ ಪಾಲನೆ, ಶುಚಿ ರುಚಿಯಾದ ಊಟ, ಜೊತೆಗೆ ಆ ಪ್ರಕೃತಿಯ ಒಡನಾಟ ಇಲ್ಲಿ ದೊರೆತಿರುವಂಥದ್ದು ನಿಜವಾಗಲೂ ಇದನ್ನ ಏನಾದರೂ ನಾವು ತಪ್ಪಿಸ್ಕೊಂಡಿದ್ರೆ ಒಂದು ಎಂಥದೋ ಒಂದು ಈ, ಯಾಕಂದರೆ ಈ ಬದುಕು ಮತ್ತೊಮ್ಮೆ ಬರೋದಿಲ್ಲ. ಇಂಥ ಎಲ್ಲ ಅವಕಾಶಗಳು ಬಂದಾಗ ಯಾವತ್ತಿಗೂ ಕೈ ಚೆಲ್ಲಬಾರ್ದು, ಆ ಅವಕಾಶಗಳನ್ನು ಬಾಚಿ ತಂಬ್ಕೋಬೇಕು. ಯಾಕಂದರೆ ನಾನು ಒಬ್ಬ ಸರ್ಕಾರಿ ಇಲಾಖೆಯಲ್ಲಿ ನೌಕರಿ ಮಾಡ್ತಾ ಅನೇಕ ಒತ್ತಡದ ಕೆಲಸಗಳಿದ್ದರೂ ಕೂಡ ಇಂಥ ಒಂದು ಅವಕಾಶ ಕೈ ತಪ್ಪಬಾರ್ದು ಅನ್ನುವಂಥ ಸದುದ್ದೇಶದಿಂದ ನಾನು ಇಲ್ಲಿ ಬಂದು ಬಹಳಷ್ಟು ಕಲ್ತಿದ್ದೀನಿ. ಈ ಕಲ್ತಿದ್ದನ್ನು ನನ್ನ ಬದುಕಿನಲ್ಲಿ ಅಳವಡಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನು ನಮ್ಮೆಲ್ಲರಿಗೂ ಹೇಳಿ ನನ್ನ 2 ಮಾತುಗಳನ್ನು ಮಾಡ್ತಾ ಇದ್ದೀನಿ. ನಮಸ್ತೆ, ನನ್ನ ಹೆಸರು ನಂಜುಂಡಪ್ಪಿ ಅಂತ, ರಾಮನಗರ ಜಿಲ್ಲೆಯವನು. ಈ ಕಮ್ಮಟದಿಂದ ನಾನು ಕಲಿತ ಒಂದು ಮುಖ್ಯ ವಿಚಾರ ಏನು ಅಂದರೆ, ಡಿ ವಿ ಜಿಯವರು ಒಂದು ಕಡೆ ಹೇಳ್ತಾರೆ, ಹಳೆಬೇರು ಮತ್ತು ಹೊಸ ಚಿಗುರು ಕೂಡಿರಲು ಮರ ಸೊಗಸು ಅಂತ. ಅದೇ ರೀತಿ ಈ ಕಮ್ಮಟದಲ್ಲಿ ಒಟ್ಟು 28 ಶಿಬಿರಾರ್ಥಿಗಳಿದ್ದಾರೆ. ಇದನ್ನು ಈ ಕಮ್ಮಟವನ್ನು ನಾವು ಮಿನಿ ಕರ್ನಾಟಕವನ್ನು ಪ್ರತಿನಿಧಿಸುವ ಕಮ್ಮಟ ಅಂತ ಯಾವುದೇ ಮುಚ್ಚುಮರೆಯಿಲ್ಲದೆ ಹೇಳಬೇಕಾಗುತ್ತೆ. ಕಾರಣಗಳೇಂದರೆ ಉತ್ತರ ಕರ್ನಾಟಕ ಅಥವಾ ದಕ್ಷಿಣ ಅಥವಾ ಹಳೆ ಮೈಸೂರು ಅನ್ನುವ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಇಲ್ಲೆಲ್ಲರೂ ಕೂಡ ಒಟ್ಟಿಗೆ ಕಲಿತು ಈ ಲಲಿತ ಪ್ರಬಂಧದ ವಿಚಾರವನ್ನು ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀವಿ. 10-15 ಜನ ಸಂಪನ್ಮೂಲ ವ್ಯಕ್ತಿಗಳು, ಕರ್ನಾಟಕದಾದ್ಯಂತ ಹೆಸರು ಮಾಡಿರುವ ಸುಪ್ರಸಿದ್ಧರು ನಮಗೆ ಅನೇಕ ವಿಚಾರಗಳ ಬೌದ್ಧಿಕ ವಿಚಾರಗಳನ್ನು ಗುಣಪಡಿಸಿದ್ದಾರೆ. ಇದಕ್ಕೆ ಕಾರಣಕರ್ತರಾದ ಅದರಲ್ಲೂ ವಿಶೇಷವಾಗಿ ನಾವು ಹೇಳಲೇಬೇಕಾದ ಒಂದು ಸಂಗತಿ ಅಂದರೆ, ಕರೋನಾ ಇಂಥ ಹೊತ್ತಿನಲ್ಲಿ ಈ ರೀತಿ ಹೊರಪ್ರಪಂಚಕ್ಕೆ ಬಂದು ನಾವೆಲ್ಲ ಒಂದು ಕಲಿಯೋದಿದೆಯಲ್ಲ, ಅದು ನಿಜವಾದ ಸಾಹಸಮಯವಾದ ರೀತಿ ಅಂತ ಅನಿಸುತ್ತೆ. ಅಂಥದ್ರಲ್ಲಿ ಆ ಸಾಹಸವನ್ನು ಮಾಡಿದ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಕ್ರಿಯಾಶೀಲ ಅಧ್ಯಕ್ಷರಾದ ಡಾಕ್ಟರ್ ಬಿ ವಿ ವಸಂತ್ ಕುಮಾರ್ ಸರ್ ಅವರು ಮತ್ತು ಅವರ ಕ್ರಿಯಾಶೀಲ ತಂಡಕ್ಕೆ ಅಭಿನಂದನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಕಮ್ಮಟದಲ್ಲಿ ನಾನು ಪಾಲ್ಗೊಳ್ಳೋಕ್ಕೆ ಅನುವು ಮಾಡಿಕೊಟ್ಟ ಡಾಕ್ಟರ್ ಎಂ ಬೈರೇಗೌಡ ಸರ್ ಅವರಿಗೆ ಮತ್ತು ಈ ಕಮ್ಮಟದ ಕ್ರಿಯಾಶೀಲ ನಿರ್ದೇಶಕರಾದ ಡಾಕ್ಟರ್ ಬೈರೇ
ಬೈರಮಂಗಲ ರಾಮೇಗೌಡ ಸರ್ ಅವರಿಗೆ ನಾನು ಅತ್ಯಂತ ವಿನಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ. ನಮಸ್ಕಾರ. ನನ್ನ ಹೆಸರು ಬಸವರಾಜ ಅಂತೇಳಿ. ಈ ಕಮ್ಮಟದಿಂದ ನನಗೆ ನನ್ನ ಆತ್ಮವಿಶ್ವಾಸ ಈ ಬರವಣಿಗೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತೋರಿಸಿಕೊಟ್ಟಿದೆ. ನಾನು ಇದುವರೆಗೂ ಸ್ವಂತ ಬರವಣಿಗೆ ಮಾಡಿದ್ದಿಲ್ಲ, ಆದರೆ ಈಗ ಬರವಣಿಗೆ ಮಾಡೋದ್ರೆ ದೊಡ್ಡ ದೊಡ್ಡ ಲೇಖಕರವರೆಲ್ಲ ದೊಡ್ಡ ವಿದ್ವಾಂಸರು ದೊಡ್ಡ ಬಂದಿದೆ. ಬಟ್ ನಾನು ಕೂಡ ಲೇಖಕ ಆಗ್ಬೋದು, ನನ್ನ ಸ್ವಂತಕ್ಕೆ ಬರೆದ್ರೆ ನಾನು ಕೂಡ ಲೇಖಕ ಆಗ್ಬೋದು ಅನ್ನೋ ಒಂದು ಮನೋಭಾವ ಬಂದೈತಿ. ಆ ಬಂದಿರತಕ್ಕಂಥ ಮನೋಭಾವ ಈ ಕಮ್ಮಟಕ್ಕೆ ನಾನು ಧನ್ಯವಾದ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಸಿದ್ದುವೀರ ಮಠ ಕೂಡಲ ಸಿಂಗಮ್ಮ. ನಾನೊಬ್ಬ ಈ ಪತ್ರಿಕೆಯಲ್ಲಿ ಲೇಖನಗಳನ್ನು ಬರ್ಕೊಂಡಿದ್ದೆ ಮತ್ತು ಸಾಕಷ್ಟು ಲಲಿತ ಪ್ರಬಂಧ ಕತೆ ಅನ್ನೋ ಒಂದು ಇಷ್ಟದ ಸಾಹಿತ್ಯ ಪ್ರಕಾರಗಳು ಭಾಳಷ್ಟು ಓದ್ಕೊಂಡಿದ್ದೀನಿ. ಇಲ್ಲಿ ಬಂದ ಮೇಲೆ ವಿಶೇಷ ಏನಂತಂದರೆ ಈ ಲಲಿತ ಪ್ರಬಂಧ ನಮಗೆ ಕಂಟೆಂಟ್ ಇದೆ, ಕಂಟೆಂಟ್ ವಿಷಯ ಇದೆ, ಬಟ್ ಅದಕ್ಕೊಂದು ಪರಿಧಿ ಮತ್ತು ಪರಿವಿಡಿ ಇಲ್ಲಿ ನಮಗೆ ಲಭ್ಯವಾಯಿತು. ಮತ್ತು ಆ ಒಂದು ಈ ಮಂಜುಶ್ರೀ ದಿಬ್ಬದಲ್ಲಿ ಆಯ್ಕೆ ಮಾಡಿಕೊಂಡಿದ್ದು ಒಂದು ಒಳ್ಳೆಯ ಸಾಹಿತ್ಯ ಮತ್ತು ಸೌಂದರ್ಯ ಇವೆರಡರ ದಿವ್ಯ ಅನುಭೂತಿ ಇಲ್ಲಿ ಉಂಟಾಯಿತು. ರಾಮೇಗೌಡರು ಆ ಗೋಷ್ಠಿ ಆದಮೇಲೆ ಮಾತಾಡ್ತಾ ಅದನ್ನು ಒಳ್ಳೆಯ ನಮಗೆ ಮುಂದಟ್ಟು ಮಾಡ್ತಾಯಿದ್ರು. ಮತ್ತು ಬೈರೇಗೌಡರ ಕರೆ 20 ವರ್ಷದಿಂದ ಅವರ ಪುಸ್ತಕಗಳನ್ನು ಓದಿದ್ದೀನಿ. ಅವರು ಜಾನಪದ ಭಂಡಾರ, ಅವ್ರ ಬಗ್ಗೆ ಒಂದು PhD ಮಾಡಬೇಕು ಬಸೆ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಭಾಳಷ್ಟು ಅವರು ಜನಪದ ಬಗ್ಗೆ ಭಾಳ ಅಧ್ಯಯನ ಮಾಡಿದ್ದಾರೆ. ಅವರ ಸಹವಾಸ ಮತ್ತು ಇಲ್ಲಿ ಸಾಹಿತ್ಯದ ಊರಣ ಆಮೇಲೆ ಚಾರಣ ಈ ಬಂದು ಒಂದು ಕಾರಣ ವಿಶೇಷವಾಯಿತು, ಈ ಒಂದು ಸಾರ್ಥಕ ಆಯಿತು ಕಮ್ಮಟ ಅಂತ ನಾನು ಹೇಳ್ತಾ ಎಲ್ಲರಿಗೂ ಮತ್ತು ಅಕಾಡೆಮಿಗೂ ನಾನು ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.